ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಎಸ್ಆರ್ಟಿವಿ ಕನ್ನಡ ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ನಾರದ ಮುನಿಗಳ ಸೂಚನೆಯ ಮೇರೆಗೆ ಸತ್ಯಭಾಮೆ ಕೃಷ್ಣನನ್ನು ನಾರದರಿಗೆ ದಾನ ಮಾಡುತ್ತಾಳೆ. ಇನ್ನು ನಾರದ ಮುನಿಗಳು ಕೃಷ್ಣನನ್ನು ತನ್ನ ಸೇವಕನಂತೆ ಬಳಸಿಕೊಳ್ಳಲು ಶುರು ಮಾಡಿದರು. ಕೃಷ್ಣ ನಾರದರಿಗೆ ಸೇವೆ ಮಾಡುತ್ತಿರುವುದನ್ನು ನೋಡಿದ ಸತ್ಯಭಾಮೆಯು ಕೋಪದಿಂದ ನಾರದರ ಮೇಲೆ ಕಿರುಚಾಡುತ್ತಾಳೆ. ಆಗ ನಾರದರು, ತಾಯಿ ಸತ್ಯಭಾಮೆ, ನೀವು ದಾನ ಮಾಡಿದ ನಂತರ ಶ್ರೀಕೃಷ್ಣ ನನ್ನ ಸೊತ್ತು. ಈಗ ಶ್ರೀಕೃಷ್ಣ ದ್ವಾರಕಾಧೀಶನಲ್ಲ, ನನ್ನ ದಾಸ. ದಾಸನ ಕೆಲಸ ಹೀಗೇ ಇರುತ್ತದೆ. ದಾಸ ತನ್ನ ಯಜಮಾನನಿಗೆ ಸೇವೆ ಮಾಡಿದರೆ ಅಪರಾಧವೇನೂ ಇಲ್ಲ ಎಂದು ಹೇಳಿ ಸತ್ಯಭಾಮೆಯ ಬಾಯಿ ಮುಚ್ಚಿಸಿದರು. ಆಗ ತನ್ನ ತಪ್ಪು ಅರಿವಾದ ಸತ್ಯಭಾಮೆಯು ನಾರದರಿಗೆ ಕೈಜೋಡಿಸುತ್ತಾ, ನನಗೆ ನನ್ನ ಪತಿಯನ್ನು ದಯವಿಟ್ಟು ಹಿಂದಿರುಗಿಸಿ ಎಂದು ಅಂಗಲಾಚಿದಳು. ಅದಕ್ಕೆ ನಾರದರು, ಅದು ಸಾಧ್ಯವಿಲ್ಲ ತಾಯಿ, ನಾನು ಪಡೆದ ದಾನ ನಾನೆಂದಿಗೂ ಹಿಂದಿರುಗಿಸುವುದಿಲ್ಲ, ನೀವು ಹೋಗಿ ವ್ರತಕ್ಕೆ ಸಿದ್ಧತೆ ನಡೆಸಿಕೊಳ್ಳಿ ಎಂದು ಹೇಳಿದರು. ಆ ಮಾತಿನಿಂದ ನಾರದರ ಮೇಲೆ ಕೋಪಗೊಂಡ ಸತ್ಯಭಾಮೆಯು, ನನ್ನ ದಾನವನ್ನು ನಾನು ಹಿಂಪಡೆಯುತ್ತಿದ್ದೇನೆ, ನನಗೆ ಯಾವ ವ್ರತದ ಅವಶ್ಯಕತೆ ಇಲ್ಲ ಎಂದು ನಾರದರನ್ನು ಗದರಿದಳು. ಆಗ ನಾರದರು ನಗುತ್ತಾ, ತಾಯಿ ದಾನ ಹಿಂಪಡೆಯುತ್ತೀರಾ? ಈ ಮಾತು ನಾನೆಲ್ಲಿಯೂ ಕೇಳಲಿಲ್ಲ. ಹಾಗಾದರೆ ಕೃಷ್ಣ ನಿಮ್ಮನ್ನೇ ಅತೀ ಹೆಚ್ಚು ಪ್ರೀತಿಸಬೇಕೆಂದು ನೀವು ಮಾಡಿದಂತಹ ವ್ರತದ ಫಲ ನಿಮಗೆ ಅವಶ್ಯಕತೆ ಇಲ್ಲವೇ ಎಂದು ನಾರದರು ಸತ್ಯಭಾಮೆಯನ್ನು ಪ್ರಶ್ನಿಸುತ್ತಾ, ಯಾವುದು ಹೇಗಾದರೂ ಹೋಗಲಿ, ನಾನು ಪಡೆದಂತಹ ದಾನವನ್ನು ನಾನು ಹಿಂದಿರುಗಿಸುವುದಿಲ್ಲ, ಅದರಲ್ಲೂ ಶ್ರೀಕೃಷ್ಣನಂತಹ ಶ್ರೇಷ್ಠ ವ್ಯಕ್ತಿಯನ್ನು ದಾನ ಪಡೆದು ಅವರನ್ನು ಹಿಂದಿರುಗಿಸುವುದಕ್ಕೆ ನಾನು ನಿಮ್ಮ ಹಾಗೆ ಮೂರ್ಖನಲ್ಲ ಎಂದರು ನಾರದರು. ನಾರದರ ಈ ಕಠಿನವಾದ ಸಮಾಧಾನಕ್ಕೆ ಹೆದರಿದ ಸತ್ಯಭಾಮೆಯು ರುಕ್ಮಿಣಿಯ ಬಳಿ ಓಡಿ ಹೋಗಿ, ಅಕ್ಕ, ದಯವಿಟ್ಟು ನನ್ನನ್ನು ಈ ಕಷ್ಟದಿಂದ ವಿಮುಕ್ತಿಗೊಳಿಸಿ, ನನ್ನ ಕೃಷ್ಣನನ್ನು ಹೇಗಾದರೂ ನನ್ನ ಬಳಿ ಸೇರಿಸಿ ಎಂದು ಅಂಗಳಾಚಿದಳು. ಅದಕ್ಕೆ ರುಕ್ಮಿಣಿಯು, ಸತ್ಯಭಾಮೆ, ಕೃಷ್ಣ ನಮ್ಮೆಲ್ಲರಿಗೂ ಪತಿ, ನೀನು ನಿನಗೆ ಮಾತ್ರ ಅವರು ಸ್ವಂತವೆಂಬಂತೆ ನಮ್ಮನ್ನು ಒಂದು ಮಾತು ಕೇಳದೆ, ನಮ್ಮ ಅನುಮತಿ ಪಡೆಯದೆ ಅವರನ್ನು ಹೇಗೆ ದಾನ ಮಾಡಿದೆ? ಇದು ನಿನ್ನ ಅಪರಾಧ, ನೀನೇ ಸರಿಪಡಿಸಿಕೊಳ್ಳಬೇಕು. ನಮ್ಮ ಕೃಷ್ಣನನ್ನು ಈಗ ನಮ್ಮ ಬಳಿ ನೀನೇ ಸೇರಿಸಬೇಕು ಎಂದು ಕಠಿಣವಾಗಿ ಉತ್ತರಿಸಿದರು ರುಕ್ಮಿಣಿ. ಸತ್ಯಭಾಮೆಯನ್ನು ಬೆಂಬಲಿಸುವುದಕ್ಕೆ ಯಾರೂ ಇಲ್ಲವೆಂದು ಅರ್ಥ ಮಾಡಿಕೊಂಡ ಆಕೆ ನಾರದರ ಕಾಲನ್ನು ಹಿಡಿದು ಬೇಡಲು ಶುರು ಮಾಡಿದಳು. ಆಗ ನಾರದರು ಹಾಗೂ ಕೃಷ್ಣರು ಮನಸ್ಸಿನೊಳಗೆ ಮಾತನಾಡಿಕೊಳ್ಳಲು ಶುರು ಮಾಡಿದರು. ನಾರದರು ಕೃಷ್ಣನೊಂದಿಗೆ, ಪ್ರಭು, ಈಗೇನು ಮಾಡುವುದು? ಸತ್ಯಭಾಮೆಯನ್ನು ನೋಡಿದರೆ ನನಗೆ ಕನಿಕರವಾಗುತ್ತಿದೆ ಎಂದರು. ಅದಕ್ಕೆ ಕೃಷ್ಣ, ಅವಳನ್ನು ನೋಡಿದರೆ ನನಗೂ ಕನಿಕರವಾಗುತ್ತಿದೆ, ಆದರೆ ಈಗ ಅವಳಿಂದ ಅಹಂಕಾರ ಸಂಪೂರ್ಣವಾಗಿ ನಾಶವಾಗಿಲ್ಲ, ಕೇವಲ ಅವಳ ತಪ್ಪು ಮಾತ್ರ ಅರಿವಾಗಿದೆ. ನಾವು ಇಷ್ಟೆಲ್ಲ ನಾಟಕವಾಡಲು ಕಾರಣ ಅವಳ ಅಹಂಕಾರವನ್ನು ತೊಲಗಿಸುವುದಕ್ಕಾಗಿ. ಈಗ ನಾವು ನಮ್ಮ ನಾಟಕವನ್ನು ಇಲ್ಲಿಗೇ ನಿಲ್ಲಿಸಿದರೆ ಪ್ರಯೋಜನವೇನೂ ಇರುವುದಿಲ್ಲ, ಆದ್ದರಿಂದ ನೀವು ಕಟ್ಟುನಿಟ್ಟಾಗಿ ಅವಳೊಂದಿಗೆ ನಡೆದುಕೊಳ್ಳಿ ಎಂದರು. ಸರಿ ಪ್ರಭು ಎನ್ನುತ್ತಾ ನಾರದರು ಕೃಷ್ಣನನ್ನು ಎಳೆದುಕೊಂಡು ಅರಮನೆಯಿಂದ ಹೊರನಡೆದರು. ಆಗ ಸತ್ಯಭಾಮೆಯು ರುಕ್ಮಿಣಿಯ ಕಾಲಿಡಿದು ಕಣ್ಣೀರು ಹಾಕುತ್ತಾ, ಅಕ್ಕ, ನನಗೆ ಬೇರೆ ದಾರಿಯೇ ಕಾಣಿಸುತ್ತಿಲ್ಲ, ನಾರದರು ಕೇವಲ ನಿಮ್ಮ ಮಾತನ್ನು ಮಾತ್ರವೇ ಕೇಳುತ್ತಾರೆ. ಅದಕ್ಕೆ ಜಾಂಬವತಿ ಸಹ, ಹೌದಕ್ಕ, ನೀವು ಮಾತ್ರವೇ ನಮ್ಮ ಕೃಷ್ಣನನ್ನು ನಮ್ಮ ಬಳಿ ಹಿಂದಿರುಗಿ ಕರೆತರಲು ಸಾಧ್ಯ, ಕೇವಲ ಸತ್ಯಭಾಮೆ ಮಾಡಿದ ತಪ್ಪಿನಿಂದ ನಾವೆಲ್ಲರೂ ಏತಕ್ಕಾಗಿ ಶಿಕ್ಷೆ ಅನುಭವಿಸಬೇಕು ಎಂದು ರುಕ್ಮಿಣಿಯನ್ನು ಬೇಡಿದಳು ಜಾಂಬವತಿ. ರುಕ್ಮಿಣಿಯು, ಸರಿ, ಬನ್ನಿ ಹೋಗೋಣ, ಕೃಷ್ಣ ಎಲ್ಲಿದ್ದಾರೆಂದು ನೋಡೋಣ, ನನ್ನಿಂದ ಏನು ಸಾಧ್ಯವೋ ಅದನ್ನು ಮಾಡುತ್ತೇನೆ ಎಂದು ಹೇಳಿ ಎಲ್ಲರೂ ಕೃಷ್ಣನನ್ನು ಹುಡುಕುತ್ತಾ ಹೊರಬಂದರು. ಅದುವರೆಗೂ ಅಲ್ಲೇ ಇದ್ದು ಇವರೆಲ್ಲರ ಸಂಭಾಷಣೆಯನ್ನು ಕೇಳಿಸಿಕೊಳ್ಳುತ್ತಿದ್ದ ಕೃಷ್ಣ ಹಾಗೂ ನಾರದರು ಇವರು ಕೃಷ್ಣನನ್ನು ಹುಡುಕಲು ಮೇಲೆದ್ದೊಡನೆ ಅಲ್ಲಿಂದ ಓಡಿ ಹೋಗಿ ಇವರ ನಾಟಕ ಪ್ರಾರಂಭಿಸಿದರು. ಆಗ ರುಕ್ಮಿಣಿಯು ನಾರದರೊಂದಿಗೆ, ಮುನಿಗಳೇ, ನಾನು ಕೃಷ್ಣನ ಮೊದಲ ಪತ್ನಿ, ಈ ದ್ವಾರಕಾ ನಗರಕ್ಕೆ ಪಟ್ಟದ ರಾಣಿ, ನನ್ನ ಅನುಮತಿ ಇಲ್ಲದೆ ನನ್ನ ಪತಿಯನ್ನು ನೀವು ಹೇಗೆ ದಾನ ಪಡೆಯಬಹುದು ಎಂದು ಪ್ರಶ್ನಿಸಿದಳು. ಅದಕ್ಕೆ ನಾರದ ಮುನಿಗಳು, ಹಾಗಾದರೆ ಸತ್ಯಭಾಮೆಯೂ ಸಹ ಅವರ ಪತ್ನಿ, ಅವರು ನಿಮ್ಮೆಲ್ಲರ ಸಮಕ್ಷದಲ್ಲೇ ಕೃಷ್ಣನನ್ನು ನನಗೆ ದಾನ ನೀಡಿದ್ದಾರೆ. ಹೋಗಲಿ, ನೀವು ಪಟ್ಟದರಾಣಿ ಎಂದಿದ್ದೀರಿ, ಸರಿ, ಹಾಗಾದರೆ ಸತ್ಯಭಾಮೆಗೆ ಕೃಷ್ಣನ ಯಾವ ಅಂಗದ ಮೇಲೆ ಅಧಿಕಾರ ಇದೆಯೋ ನಾನು ಕೇವಲ ಆ ಅಂಗವನ್ನೇ ಕೃಷ್ಣನಿಂದ ತೆಗೆದುಕೊಳ್ಳುತ್ತೇನೆ ಎಂದರು ನಾರದರು. ಅದಕ್ಕೆ ರುಕ್ಮಿಣಿಯು,
ಸತ್ಯಭಾಮೆಯು ತಿಳಿದೋ ತಿಳಿಯದೆಯೋ ತಪ್ಪು ಮಾಡಿದ್ದಾಳೆ. ದಯವಿಟ್ಟು ನೀವು ಅವಳೊಬ್ಬಳಿಗಾಗಿ ನಮ್ಮೆಲ್ಲರನ್ನೂ ಶಿಕ್ಷಿಸದಿರಿ. ಈ ಒಂದು ಬಾರಿ ಅವಳನ್ನು ಕ್ಷಮಿಸುತ್ತಾ ಕೃಷ್ಣನನ್ನು ಹಿಂಪಡೆಯಲು ಯಾವುದಾದರೂ ದಾರಿ ತೋರಿಸಿ ಎಂದು ನಾರದರಿಗೆ ಕೈಜೋಡಿಸಿ ಬೇಡಿದರು ರುಕ್ಮಿಣಿ. ಮುನಿಗಳೇ, ನನ್ನ ಅಹಂಕಾರವೆಲ್ಲ ಈಗ ನಾಶವಾಗಿದೆ. ಕೃಷ್ಣ ಎಲ್ಲರಿಗೂ ಸ್ವಂತ ಎಂದು ನನಗೆ ತಿಳಿದು ಬಂದಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಪರಿಹಾರವೇನೆಂದು ತಿಳಿಸಿ ಎಂದು ಬೇಡಿದಳು ಸತ್ಯಭಾಮೆ. ಅಯ್ಯೋ ಪಾಪ, ನಿಮ್ಮೆಲ್ಲರನ್ನೂ ನೋಡುತ್ತಿದ್ದರೆ ನನಗೆ ಏಕೋ ಪಾಪ ಎನಿಸುತ್ತಿದೆ. ಸರಿ, ಹಾಗಾದರೆ ನಾನೊಂದು ಉಪಾಯ ಹೇಳುತ್ತೇನೆ. ನೀವು ನನಗೆ ಒಪ್ಪಿಗೆಯಾಗುವಂತಹದ್ದು ಬೇರೆ ಏನನ್ನಾದರೂ ಕೊಟ್ಟು ನಿಮ್ಮ ಕೃಷ್ಣನನ್ನು ಹಿಂಪಡೆಯಿರಿ ಎಂದು ಸೂಚಿಸಿದರು ನಾರದ ಮುನಿಗಳು. ಅದಕ್ಕೆ ಸತ್ಯಭಾಮೆಯು, ಮುನಿಗಳೇ, ಏನು ಬೇಕಾದರೂ ನೀಡುತ್ತೇನೆ. ನನ್ನ ಬಳಿ ಚಿನ್ನ, ಬೆಳ್ಳಿ, ಮುತ್ತು, ರತ್ನ, ನವರತ್ನಗಳು ರಾಶಿ ರಾಶಿಗಳಿವೆ. ಅವೆಲ್ಲವೂ ತೆಗೆದುಕೊಂಡು ನನ್ನ ಕೃಷ್ಣನನ್ನು ಹಿಂದಿರುಗಿಸಿ ಎಂದಳು. ತಾಯಿ, ಅಷ್ಟೊಂದು ಸಂಪತ್ತನ್ನು ನಾನೇನು ಮಾಡಿಕೊಳ್ಳಲು ಸಾಧ್ಯ? ಅದರಲ್ಲೂ ಬ್ರಾಹ್ಮಣನಿಗೆ ದುರಾಸೆ ಇರುವಂತಿಲ್ಲ. ಆದರೆ ಧರ್ಮದ ಪ್ರಕಾರ ನಾನೇನು ತೆಗೆದುಕೊಳ್ಳಬಹುದೋ ಅದನ್ನು ಮಾತ್ರವೇ ನಿಮ್ಮಿಂದ ಪಡೆಯುತ್ತೇನೆ. ನೀವು ಕೃಷ್ಣನಿಗೆ ಸರಿತೂಗುವಷ್ಟು ಯಾವುದಾದರೂ ಪದಾರ್ಥಗಳನ್ನು ನನಗೆ ನೀಡಿ ಎಂದರು ನಾರದರು. ಯಾವುದಾದರೂ ಪದಾರ್ಥಗಳೆಂದರೆ ಏನು ಎಂದು ಕೇಳಿದಳು ಸತ್ಯಭಾಮೆ. ಅದಕ್ಕೆ ನಾರದರು, ಯಾವುದಾದರೂ ಪದಾರ್ಥಗಳೆಂದರೆ ನಿಮ್ಮ ಕೈಲಾದ ಅಕ್ಕಿ, ಬೇಳೆ, ಹೂವು, ಹಣ್ಣು ಎನ್ನುತ್ತಿರುವಾಗಲೇ ಮಧ್ಯಪ್ರವೇಶಿಸಿದ ಸತ್ಯಭಾಮೆಯು ಜೋರಾಗಿ ನಗುತ್ತಾ, ಅಕ್ಕಿ, ಬೇಳೆ, ಹೂವು, ಹಣ್ಣು ಇವೆಲ್ಲ ಕೊಡುವುದಕ್ಕೆ ನಾನೇನು ಸಾಮಾನ್ಯವಾದವಳ? ನಾನೊಬ್ಬ ಮಹಾರಾಣಿ. ನನ್ನ ಕೃಷ್ಣನನ್ನು ನಾನು ಚಿನ್ನ, ಮುತ್ತು, ರತ್ನಗಳಿಂದ ತೂಗುತ್ತೇನೆ. ನೀವು ಪ್ರತಿದಿನ ಹೊರಲಾರದಷ್ಟು ಚಿನ್ನವನ್ನು ನನ್ನಿಂದ ತೆಗೆದುಕೊಂಡು ಹೋದರೂ ಸಹ ನಿಮಗೆ ದಣಿವಾಗಬೇಕೇ ಹೊರತು ನನ್ನ ಬಳಿ ಇರುವ ಸಂಪತ್ತು ಕರಗುವುದಿಲ್ಲ ಎಂದು ಗರ್ವದಿಂದ ನುಡಿದಳು ಸತ್ಯಭಾಮೆ. ಅದಕ್ಕೆ ನಾರದರು, ಬಹಳ ಸಂತೋಷ ತಾಯಿ, ಹಾಗಾದರೆ ತುಲಾಭಾರ ಶುರು ಮಾಡೋಣ, ಬನ್ನಿ ಎನ್ನುತ್ತಾ ಕೃಷ್ಣನನ್ನು ತೂಗಲು ಶುರು ಮಾಡಿದರು. ಒಂದು ತಕ್ಕಡಿಯಲ್ಲಿ ಕೃಷ್ಣ, ಮತ್ತೊಂದು ತಕ್ಕಡಿಯಲ್ಲಿ ರಾಶಿ ರಾಶಿ ಚಿನ್ನಾಭರಣಗಳು, ಮುತ್ತು, ರತ್ನ, ಹವಳ, ಪಚ್ಚೆ, ಹೀಗೆ ಎಲ್ಲ ಬೆಲೆ ಬಾಳುವ ವಸ್ತುಗಳು ಇಡುತ್ತಿದ್ದಾರೆ. ಆದರೆ ತಕ್ಕಡಿ ಒಂದು ಇಂಚು ಸಹ ಕದಲುತ್ತಿಲ್ಲ. ಸತ್ಯಭಾಮೆಯ ಬಳಿ ಇರುವಂತಹ ಸಂಪತ್ತೆಲ್ಲವೂ ಖಾಲಿಯಾಯಿತು. ಕೊನೆಗೆ ಅವಳ ಮೈಮೇಲೆ ಧರಿಸಿದಂತಹ ಆಭರಣಗಳನ್ನು ಸಹ ಬಿಚ್ಚಿಟ್ಟಳು. ಆದರೂ ತಕ್ಕಡಿ ಕದಲುತ್ತಿಲ್ಲ. ಆಗ ರುಕ್ಮಿಣಿಯು ಕೃಷ್ಣನೊಂದಿಗೆ ಮನಸ್ಸಿನೊಳಗೆ ಮಾತನಾಡುತ್ತಾ, ಪ್ರಭು, ಏತಕ್ಕಾಗಿ ಸತ್ಯಭಾಮೆಯನ್ನು ನೀವಿಷ್ಟು ಪರೀಕ್ಷಿಸುತ್ತಿದ್ದೀರಿ? ಅವಳು ತನ್ನ ಮೈಮೇಲಿನ ಆಭರಣವನ್ನೆಲ್ಲ ಸಹ ನಿಮಗಾಗಿ ಕೊಟ್ಟಾಯಿತು ಎಂದು ಕೇಳಿದರೆ ಅದಕ್ಕೆ ಉತ್ತರಿಸುತ್ತಾ, ಕೃಷ್ಣ, ದೇವಿ, ಪ್ರತಿ ವ್ಯಕ್ತಿಯು ಜೀವನದಲ್ಲಿ ಒಂದು ಬಾರಿ ಪರೀಕ್ಷೆಯನ್ನು ಎದುರಿಸಲೇಬೇಕು. ಸತ್ಯಭಾಮೆ ಕೊಟ್ಟಿರುವುದು ತನ್ನ ಮೈಮೇಲಿನ ಆಭರಣವನ್ನಲ್ಲ, ಅವಳ ಅಹಂಕಾರವನ್ನು. ಅವಳು ಇನ್ನೂ ನನ್ನನ್ನು ಸಂಪತ್ತಿನಿಂದ ತೂಗಬಹುದು ಎಂದುಕೊಳ್ಳುತ್ತಿದ್ದಾಳೆ. ಎಲ್ಲ ಮನುಷ್ಯರ ಬಳಿಯೂ ಸಂಪತ್ತಿಗಿಂತಲೂ ಬೆಲೆ ಬಾಳುವುದೊಂದಿರುತ್ತದೆ, ಅದೇ ಮನಸ್ಸು. ಆದರೆ ಸತ್ಯಭಾಮೆ ಆ ಮನಸ್ಸನ್ನು ಬಿಟ್ಟು ಎಲ್ಲ ಸಂಪತ್ತನ್ನೂ ಉಪಯೋಗಿಸುತ್ತಿದ್ದಾಳೆ ಎಂದರು ಕೃಷ್ಣ. ಮುಂದೇನಾಯಿತು, ಕೃಷ್ಣನನ್ನು ಸತ್ಯಭಾಮೆ ಹೇಗೆ ಹಿಂಪಡೆದಳು ಎನ್ನುವ ವಿಷಯಗಳನ್ನು ಮುಂದಿನ ಭಾಗದಲ್ಲಿ ತಿಳಿಯೋಣ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡುತ್ತಾ ನಮ್ಮ ಚಾನಲ್ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು.